ನಮೋ ನಮೋ ಧರ್ಮನಂದನ, ಮಾಡುವನಿ ನಿಮ್ಮ ಪಾದ ಪದ್ಮಗಳಿಗೆ ವಂದನ. ಕಂದನ ವಿಜ್ಞಾಪನೆಯನ್ನು ಆಲಿಸ ಈ ಕ್ಷಣ. ಐಶ್ವರ್ಯವಸ್ತು ಮೇಲಕ್ಕೇಳೈ ಪುತ್ರ. ಅಹೋ ಧರ್ಮ ಪ್ರಭಾವರ್ಧನೆ, ಅಹೋ ಅಭಿಮನ್ಯು. ಮರ್ಮಜ್ಞನಾದ ದ್ರೋಣರ ನಿರ್ಮಿಸಿರುವ ಚಕ್ರಬಿಂಬದ ಕೋಟೆಗಳು ತೂರಿ ಮಾರು ಮರಿದ ನಿಂತ ವೈರಿಗಳ ಸಿರಗಳಂ ಈ ದಳಾತಳಕ್ಕೆ ಇಳಿಸಿ ಬರುವನು ಎನ್ನ ಧೈರ್ಯವನ್ನು ನೋಡಬೇಕೇ. ಅಹೋ ಅಪ್ಪಯ್ಯ, ಅಹೋ ಮಗನೇ, ಚಿಕ್ಕವನೊಂದೊಗಿಸದ ಅಕ್ಕರದಿಂದ ನಿಯಮವನ್ನಿತ್ತರೆ ಘೋರಾದಿ ನಾಯಕರ ಪ್ರಾಣವನ್ನು ಚದಲಿಸಿ ಕಂಟಕದ ಪ್ರಾಣಿಗಳನ್ನಾಗಿ ಮಾಡುವರು. ಅಪ್ಪಯ್ಯ, ಓಹೋ ತನಯ, ಚಿಕ್ಕವನೊಂದೊಗಿಸದ ಅಕ್ಕರದಿಂದ ನಿಯಮವನ್ನಿತ್ತರೆ ಘೋರಾದಿ ನಾಯಕರ ಪ್ರಾಣಗಳನ್ನು ದಿಕ್ಪಾಲಯನ ಮಾಡಿ ಬರುವರು. ಜನಕ ಕನಕ ಜಯವಾಗಲಿ ತನಯ. ಅಹೋ ಜನಕ, ಅಹೋ ತನಯ. ಗೊಂದುರ ಬಲಶಾಲಿಯಾದ ಸಿಂಹದ ಮರಿಗೂ ಸಣ್ಣದಾದರೆ ಮಂದ ಗಮನವಾದ ಗದದ ಕುಂಭಸ್ಥಲವಂ ಭೇದಿಸಿ ಸರ್ರನಿ ರುದ್ರವಂ ಕುಟಿಗದ ಬಿಡಬಲ್ಲದೆ ಅಪ್ಪಯ್ಯ. ಅಹೋ ಕಂದ. ಅಹೋ ಜನಕ, ಅಹೋ ತನಯ. ಹಿಂದಕ್ಕೆ ಅರವಿಂದ ಲೋಚನನಾದ ಮುಕ್ಕುಂದನು ಕಂದನಾಗಿರುವ ಕಾಲದೊಳ ಪೂತನಿ ಮೊದಲಾದ ರಕ್ಕಸರ ದ್ವಂದ್ವವನ್ನು ಕೊಂದು ಬಿಡಲಿಲ್ಲವೇ ಅಪ್ಪಯ್ಯ. ಅಹೋ ಸುತನೆ. ಮಂದಮತಿ ಕೌರವರೆಂಬ ಬಲಬೃಂದದಲ್ಲಿರುವ ಕರ್ಣ ದ್ರೋಣಾದಿಗಳೆಂಬ ಕುಣ್ಣಿಗಳ ಸೆದೆಪಡೆದು ಬರುವುದು ಎನ್ನುವೊಂದು ಅತಿಶಯವೇ. ತಪ್ಪದೆಯನ್ನು ಗೊಬ್ಬೆ ಅಪ್ಪನೆಗೆಂಬಿತ್ತರೇ ದುಪ್ಪಡೆ ಕುರ್ರು ಬಲಕ್ಕೆ ಕುಪ್ಪಳಿಸಿ ದರ್ಪದಿಂದಿರುವ ಅತಿರಥರ ಮುಖಕ್ಕೆ ಕಪ್ಪವನ್ನರಿಸಿ ಬರುವವರಿಗೂ ಎಡಗುಟ್ಟಿರುವ ಸಿಟ್ಟು ಮಾತ್ರ ಶಾಂತವಾಗಲರಿಗಿದು. ಸಂಗ್ರಾಮಕ್ಕೆ ಮುಂಗಾರಿಯ ಮಿಂಚಿನಂತೆ ರಥ ಮಡಿರಿ ದುರ್ಯೋಧನಾದಿಗಳಿಗೆ ಭಂಗ ತರದಿದ್ದಳೆ ಶೃಂಗಾರವಾಗಿ ಮೆರೆಯುವ ಎಣ್ಣೆಗೇತಕ್ಕೆ ಈ ಭುಜತ್ವಯ ತೋಳುಗಳು ಹೊರಬಲವನೆಲ್ಲ ಕಲಿಕೆ ಬರವೆನೆಂದು ಉಲಿಕಿದ ನುಡಿಯು ನುಡಿ ಸರಿಯಾದರೆ ಎನ್ನ ನಾಲಿಗೆಯನ್ನು ಹಿಡಿದು ಸರ್ರಣಿಸಿದ ದ್ರೌಪದಿಗೆ ಲೋಲ ಸುಯ್ಯೋದರ ಸುದರಿಗೆ ನಾನೇ ಎದಿಗೆ ಶೂಲ. ಅಹೋ ಕುಂತಿ ಗರ್ಭಾಪ್ತ ವರ್ತನಕ್ಕೆ ಹಿಮೆಕರೆ ಪ್ರಾಯನಾದ ಸದ್ಧರ್ಮ ಭೂಪಾನ್. ಅಹೋ ತನಯ. ಎಮ್ಮೇದಿಗಳಾದ ಕೌರವರೆಂಬ ಜಾಂಬುಕಗಳನ್ನು ಮುಂಬಳಿದು ಓಡಿಸಿ ಬರುವನು ನೋಡಿ ಎನ್ನ ಭುಜಬಲದ ಹಠಾಟೋಪಾನ್. ಅಪ್ಪಯ್ಯ, ಅಹೋ ತನಯ. ತಪ್ಪದೆಯನ್ನು ಗೊಪ್ಪೆ ಅಪ್ಪನೆಗೆಂಬಿತ್ತರೇ ಸಹಜವಾಗಿ ಕೊಡುವೆನು. ದುಪ್ಪನೆ ಕುರ್ರು ಬಲಕ್ಕೆ ಕುಪ್ಪಳಿಸಿ ದರ್ಪದಿಂದಿರುವ ಅತಿರಥರ ಮುಖಕ್ಕೆ ಕಪ್ಪವನ್ನೊರಿಸಿ ಬರುವವರಿಗೂ ಎನಗುಟ್ಟಿರುವ ಸಿಟ್ಟು ಮಾತ್ರ ಶಾಂತಲಾಗಲರಿಗದು. ಸಂಗ್ರಾಮಕ್ಕೆ ಮುಂಗಾರಿಯ ಮಿಂಚಿನಂತೆ ರಥ ಮಡಿರಿ ದುರ್ಯೋಧನಾದಿಗಳಿಗೆ ಭಂಗ ತರದಿರ್ತದೆ ಶೃಂಗಾರವಾಗಿ ಮೆರೆಯುವ ಎಣ್ಣೆಗೇತಕ್ಕೆ ಈ ಭುಜತ್ವಯ ತೊಳಗಳು ಪರಬಲ್ಲವನೆಲ್ಲ ಕಲಿಕೆ ಬರಬೇನೆಂದು ಉಲಿಕಿತ ನುಡಿ ನುಡಿ ಸೆಡೆಯಾದರೆ ಎನ್ನ ನಾಲಿಗೆಯನ್ನ ಹಿಡಿದು ಸರ್ರಣಿಸಿದ ದ್ರೌಪದಿಗಳೋಲ ಸುದರಿಗೆ ನಾನೇ ಎದಿಗೆ ಶೂಲ.